धीरे के बिटा प्रेरणा मंगल धीरे मंगल मंगल यहाँ तक ना बताना इन्हें कहाँ नहीं ना इंडियन नेशन के खिलाफ इन काम में इन्हें बताना क्या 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 Thank you.
आकर के बहुत प्रसन्नता हो रही है।
इस बात की और भी प्रसन्नता हो रही है कि ये विश्वविद्यालय पिछले 40 वर्षों से विश्वविद्यालय के उद्देश्यों की पूर्ति के लिए सक्रिय प्रयास कर रहा है। इसके लिए मैं समस्त विश्वविद्यालय परिवार के महानुभावों को हार्दिक बधाई देता हूँ, शुभकामनाएं देता हूँ। आज के इस दीक्षांत समारोह में 6 महानुभावों उनके भिन्न भिन्न विषयों को लेकर के किए जा रहे कार्यों के लिए डॉक्टरेट मानद उपाधि से उनको सम्मानित किया गया है। उसमें श्री सिद्धरामा शरणारू जी एवं श्रीमती गोरम्मा सिद्धारेड्डी जी को सामाजिक क्षेत्र में और डॉक्टर बसवराज जी पाटिल अस्तूर जी एवं श्री येनेपोवा अब्दुल पुण्य जी को शिक्षा के क्षेत्र में तथा श्री वेणुगोपाल जी डी हेरू एवं श्री गौतम राधाकृष्णा देश राजू जी को विज्ञान के क्षेत्र में सर्वश्रेष्ठ योगदान देने के लिए मानद उपाधि से सम्मानित किया गया है। मैं इन सभी महानुभावों को मेरी ओर से हार्दिक बधाई और शुभकामनाएं देता हूँ। इनसे प्रार्थना भी करता हूँ कि ये सम्मान अभी तक आपने उत्कृष्ट और श्रेष्ठ कार्य करने के कारण आपको मिला है। इसका अर्थ ये भी है कि इस प्रकार के काम को और शेष जीवन में भी करते रहना है, आगे भी आपको सम्मान की दृष्टि से देखते रहेंगे और लोग आपका सम्मान करते रहेंगे। मैं आपसे ऐसी अपेक्षा करता हूँ। और जब आप ये सब करते रहेंगे तो आपका स्वास्थ्य भी ठीक रहेगा, क्योंकि आना जाना मेहनत करना ये सब करेंगे तो आपका स्वास्थ्य भी ठीक हो। मैं ऐसी शुभकामनाएं देता हूँ, आप सुखी समृद्ध और दीर्घायु हो और परोपकारी सेवा कार्य को करते रहे। ठीक उसी प्रकार से आज उपाधि प्राप्त छात्र छात्राओं को और उनके समस्त परिवारजनों को भी हार्दिक बधाई देता हूँ, शुभकामनाएं देता हूँ। कोविड के कारण पिछले वर्षों में दीक्षांत समारोह नहीं हो पाया, इसलिए 2 साल के दीक्षांत समारोह आज एक साथ आयोजित किए गए हैं। और इस दीक्षांत समारोह में जिन जिन को ये उपाधियाँ मिली है उनको भी बधाई और शुभकामनाएं देता हूँ। विशेषकर जिन्होंने गोल्ड मेडल प्राप्त किए वो प्रेरणादायी है, उनसे अन्य लोगों को भी, अन्य छात्र छात्राओं को भी प्रेरणा देने की आवश्यकता है, ऐसा मैं महसूस करता हूँ। मैं ये भी महसूस करता हूँ कि उसमें से लगभग 1-2 को छोड़ दें तो सभी युवा हैं। आपको एक बात की जानकारी भी है कि अपना देश युवाओं का देश, देश की 63% आबादी 33 साल से कम उम्र के युवाओं की है। हमको एक बात ध्यान रखना चाहिए कि देश ने हमको बहुत कुछ दिया है, हमारे माताजी पिताजी ने भी हमको बहुत कुछ दिया है और हमारे गुरुजनों ने भी हमको बहुत कुछ दिया है, और इनके आशीर्वाद से, इनके मार्गदर्शन से और इनके लालन पालन में आपको उपाधि प्राप्त हुई है। आप देश के प्रति, अपने माँ बाप के प्रति और गुरुजनों के प्रति और अनेक अन्य वरिष्ठ लोगों के प्रति आदर भाव, सम्मान के भाव बना करके रखें,
निश्चित रूप से आपका जीवन सफल होगा, सार्थक होगा और लोग आपको भी याद करेंगे। आशा है आपने जो ज्ञान प्राप्त किया है उस ज्ञान का प्रचार प्रसार करेंगे। और एक बात का विशेष ध्यान रखने की भी जरूरत है कि हमने जो शिक्षा प्राप्त की है वो कभी चोरी नहीं हो सकती। आपने जो सीखा है आप जितने लोगों को सिखाएंगे उतना और आपको कंठस्थ हो और ज्यादा याद हो। और जब आप परोपकारी कार्य करेंगे, दूसरों को शिक्षा देंगे, तो वो भी आपका एहसान मानेगा और आपका ज्ञान वर्धन भी होगा। धन दौलत जेवर रत्ने वगैरह तो चोरी हो सकती है, परंतु विद्या ऐसी है जितनी बांटो उतनी और ज़्यादा बढ़ती है। मैं अपेक्षा करूँगा कि आपने जो सीखा है उस सब शिक्षा को दूसरों को भी देने की कोशिश करें। निश्चित रूप से भारत सरकार ने देश के युवाओं से बहुत कुछ अपेक्षाएं की है। वैसे देश के आम नागरिकों से अपेक्षाएं की है। हम भारत के वासी हैं, भारत दुनिया का सबसे बड़ा लोकतांत्रिक देश है, अति प्राचीन देश है। हमारी संस्कृति और हमारी सभ्यता विश्व में अच्छी मानी जाती है। इसको और सुदृढ़ करने की आवश्यकता है और यहाँ से जाने के बाद आप इस बात को ध्यान में रख कर के सक्रिय प्रयास करें, कठोर परिश्रम करें और देश को विकसित राष्ट्र बनाने, आत्मनिर्भर भारत बनाने, श्रेष्ठ भारत बनाने में अपनी अहम भूमिका निभाइए। ऐसी मैं अपेक्षा और प्रार्थना करता हूँ। विश्वविद्यालयों के लिए एक विशेष अवसर भारत सरकार ने दिया है खेलो इंडिया यूनिवर्सिटी। सारे देश में खेल कूद को बढ़ावा देने के लिए यूनिवर्सिटी स्तर की प्रतियोगिताएं आयोजित की जा रही है। मैं भारत सरकार को और भारत सरकार के खेल और युवा मामले के मंत्री अनुराग ठाकुर जी को इसके लिए बधाई देता हूं कि उन्होंने कर्नाटक राज्य से इस प्रतिस्पर्धा की शुरुआत की है। एम वेंकैया नायडू जी आए थे, अनुराग ठाकुर जी भी आए, कर्नाटक के मुख्यमंत्री भी आए और मुझे ये कहते हुए भी खुशी है कि भारत सरकार की खेल योजनाओं को प्रोत्साहित करने के लिए अनेक योजनाएं हैं और उन योजनाओं को पूरा करने के लिए कर्नाटक सरकार भी अच्छा प्रयास कर रही है। मैं इसके लिए कर्नाटक सरकार को बधाई दूंगा और उनसे अपेक्षा करूंगा कि इसको और जो हमसे अपेक्षा की भारत सरकार ने उसको कर्तव्य निष्ठा कठोर परिश्रम करके सफल बनाएं। फिट इंडिया भी एक योजना है। फिट इंडिया जो खिलाड़ी नहीं है परंतु मनुष्य है, हमेशा स्वास्थ्य की दृष्टि से वो फिट रहे, इसलिए इसकी योजना बनाई है। और मुझे ये कहते हुए खुशी है कि विश्व अनुदान आयोग UGC जो विश्वविद्यालय के लिए अनुदान वगैरह मंजूर करते हैं, वो UGC ने भी विश्वविद्यालय को फिट इंडिया मूवमेंट को अमल में लाने के लिए निर्देश जारी किए हैं। इसको भी विश्वविद्यालय अमल में लाएं, निश्चित रूप से खेल भावना को जागृत करने और बढ़ाने की जरूरत है। मुझे ये कहते हुए खुशी हो रही, मैं खुद खिलाड़ी हूँ, था पिछले टोक्यो ओलंपिक में हिंदुस्तान का अभी तक का सबसे अच्छा प्रदर्शन
सामान्य वर्ग के खिलाड़ियों ने किया था, 7 मेडल जीते। उसके तुरंत बाद 2 महीने बाद 3 महीने बाद पैरालंपिक हुआ, जो दिव्यांग खिलाड़ी है उनकी प्रतिस्पर्धा हो। मुझे कहते हुए खुशी, मैं इस विभाग का मंत्री था, हमने खेल गतिविधियों को प्रोत्साहित करने के लिए बहुत कुछ किया। ग्वालियर में 225 करोड़ रुपए की लागत से दिव्यांग इंटरनेशनल स्पोर्ट्स सेंटर की स्थापना की जा रही है और खिलाड़ियों को हमने योगदान दिया। उसका परिणाम ये रहा कि 19 मेडल जीत करके अभी तक का सर्वश्रेष्ठ प्रदर्शन दिव्यांग खिलाड़ियों ने किया है। आने वाले विश्व स्तर के खेलकूद गतिविधियों में भारत का नाम गौरवान्वित हो, आपका और हमारा सम्मान बढ़े, इसलिए खेल जगत में हमको योगदान देने की जरूरत है। मैं अपेक्षा करता हूँ कि आप ऐसा करेंगे। राष्ट्रीय शिक्षा नीति को लागू करने वाला कर्नाटक पहला राज्य, और मुझे ये कहते हुए भी खुशी है कि कर्नाटक राज्य ने नई शिक्षा नीति के आधार पर खेलकूद गतिविधियों को अनिवार्य किया है, अर्थात कर्नाटक सरकार भी खेलकूद गतिविधियों को सक्रियता से आगे बढ़ाने का काम कर रही है। मैं विश्वविद्यालय और आप सबसे अनुरोध करना चाहूँगा कि नई शिक्षा पर आधारित शिक्षा देकर के शिक्षा के क्षेत्र में भारत को गौरवान्वित करने की दिशा में हम अग्रसर हों। वैसे भी भारत विश्वगुरु कहला चुका है, सोने की चिड़िया कहला चुका है, और आज भी वो सब गुण भारतवासियों में और भारत के युवाओं में है। हम अगर उनका सदुपयोग करेंगे तो निश्चित रूप से भारत फिर से इस सम्मानजनक स्थान पर होगा। इसी आचार विश्वास के साथ आप सबका आभार व्यक्त करते हुए मेरी वाणी को विराम देता हूँ। धन्यवाद। जय हिंद, जय भारत। मुक्तायवायित घोषित सन्मान्य कलाधिपति विनती। मुक्ताय घोषणे नान सन्मान्य कलाधिपति विनती अद नर दयमू ಇಲ್ಲಿ ಮೆರವಣಿಗೆಯು ಸಭಾಭವನ ನಿರ್ಗಮಿಸುವವರೆಗೂ ತಮ್ಮ ತಮ್ಮ ಸ್ಥಾನಗಳಲ್ಲಿ ತಗೊಂಡು ಎದ್ದು ನಿಲ್ಲಬೇಕು. ಹಾಗೂ ಮೇಲಿಗೆ ಮೇಲೆ ಉಪಸ್ಥಿತಿರತಕ್ಕಂಥ ಎಲ್ಲ ಸಿಂಡಿಕೇಟ್ ಮತ್ತು ನಿರ್ದೇಶಕರು, ಗೌರವ ಸದಸ್ಯರು, ಬೀಲರುಗಳು ಮತ್ತೊಮ್ಮೆ ಮರಳಿ ಮಧ್ಯಾಹ್ನ ಪ್ರಶಸ್ತಿ ಪ್ರದಾನ ಸಂಬಂಧಕ್ಕೆ ವೇದಿಕೆಗೆ ಆಗಮಿಸಬೇಕಾಗಿ ಕೋರುತ್ತಾ, ಇಂದು ತಮ್ಮೆಲ್ಲರ ಸಮ್ಮುಖದಲ್ಲಿ ಸನ್ಮಾನ್ಯ ಕುಲಾಧಿಪತಿಗಳು ಈ ಘಟಿಕೋತ್ಸವವನ್ನು ಮುಕ್ತಾಯವಾಗುತ್ತಿದೆ ಎಂದು ಘೋಷಿಸಲು ಅವರಲ್ಲಿ ಪ್ರಾರ್ಥಿಸುತ್ತೇನೆ. ನಡೆದು ಹೋಗುವ ಪ್ರಕ್ರಿಯೆ ಇತ್ತು, ಆದರೆ ಅತಿ ಹೆಚ್ಚು ಅಭ್ಯರ್ಥಿಗಳು ಘಟಿಕೋತ್ಸವದಲ್ಲಿ ಭಾಗವಹಿಸುತ್ತಿರುವ ನಿಮಿತ್ತ, ಹಾಗೆ ಘನತೆಗತ್ತ ರಾಜ್ಯಪಾಲರು ಅನುಮೋದಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಊಟದ ವಿರಾಮದ ನಂತರ ಮತ್ತೊಮ್ಮೆ ನಾವು ಘಟಿಕೋತ್ಸವದ ಪದಕಗಳ ಪ್ರಶಸ್ತಿಗಳ ಪ್ರದಾನ ಸಮಾರಂಭಕ್ಕೆ ನಾವು ಅಣಿಯಾಗಿದ್ದೇವೆ. ಹೀಗಾಗಿ ಮತ್ತೊಮ್ಮೆ ಈ ಮಧ್ಯಾಹ್ನದ ಅವಧಿಗೆ ತಮ್ಮೆಲ್ಲರ ಪರವಾಗಿ ನಾನು ವಿಶ್ವವಿದ್ಯಾಲಯದ ಎಲ್ಲ ಗೌರವಾನ್ವಿತ ಸಿಂಡಿಕೇಟ್ ಸದಸ್ಯರುಗಳಿಗೆ, ವಿದ್ಯಾ ವಿಷಯ ಪರಿಷತ್ ಸದಸ್ಯರುಗಳಿಗೆ, 6 ವಿವಿಧ ನಿಕಾಯಗಳ ಡೀನರುಗಳಿಗೆ ಸ್ವಾಗತವನ್ನು ಕೋರುತ್ತಾ, ಮತ್ತೊಮ್ಮೆ ವಿಶ್ವವಿದ್ಯಾಲಯದ ಸ್ನೇಹಿತ ಅಧಿಕಾರಿಗಳಾದಂಥ ಕುಲಸಚಿವರು, ಕುಲಸಚಿವರು ಮೌಲ್ಯಮಾಪನ ಅವರಿಗೂ ಸ್ವಾಗತವನ್ನು ಕೋರುತ್ತಾ, ಹಾಗೆ ಇಲ್ಲಿ ಅಷ್ಟೇ ಪ್ರೀತಿ ಅಭಿಮಾನದಿಂದ ಆಗಮಿಸಿ ತಮ್ಮ ಸ್ಥಾನಗಳನ್ನು ಅಲಂಕರಿಸತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ತುಂಬು ಹೃದಯದ ಸ್ವಾಗತವನ್ನು ನೀಡುತ್ತಾ, ಅವರ ಜೊತೆಗೆ ಬಂದಂಥ ಎಲ್ಲ ಪಾಲಕರಿಗೂ, ಅವಾಂತರಿಗೂ, ವಿಶ್ವವಿದ್ಯಾಲಯದ ಬೋಧಕ ಬೋಧಕೇತರ ಸಿಬ್ಬಂದಿಗಳಿಗೂ ಹಾಗೂ ಎಲ್ಲ ವಿದ್ಯಾರ್ಥಿ ಸಮೂಹಕ್ಕೂ ಸ್ವಾಗತವನ್ನು ಕೋರುತ್ತಾ, ಬೆಳಿಗ್ಗೆ ಅವಧಿಗೆ ಎಲ್ಲಿಗೆ ನಿಲ್ಲಿಸಲಾಗಿತ್ತು ಪ್ರಶಸ್ತಿ ಪ್ರದಾನ ಸಮಾರಂಭಗಳನ್ನು, ಅದನ್ನು ಈಗ ಮುಂದುವರಿಸಲು
कुल सचिव मौल्यमापन इवर आया निकाय डीलर पट्टी ना प्रशस्ति प्रदान प्रारंभ ओट दिन सर प्लीज थैंक यू वेरी मच प्रकाश भूषण दत्तात्रेय शांतत्वा विभाग वेंकटेश नरसप्प उमेश्वरी महिला अध्ययन संदीप बटलर महिला अध्ययन जल्दी संदीप बटलर राजशेखर बसरंगा नमन शिक्षण प्रोफेसर बाबा हमारे अभ्यर्थी पटिया प्रस्तुत शिक्षण निकाय पीएचडी पदवी प्रदान मोदी के शिक्षण विभाग मूवे घटिकोत्सव के संबंधित पदवी शारदा मल्लिकार्जुन अंजुमर नर दैहिक शिक्षण गिरीश अण्णप्प गिरीश अण्णप्प कनकवाड़ी मल्लप्प केंचप्प राघवेंद्र बसलिंगप्प राघवेंद्र मल्लिकार्जुन गुरण सुरेश अश्वनी मल्लेश्वर मिलिंद कुमार सोलन सिद्धप्प सोलन घटिकोत्सव के संबंध पीएचडी पदवी प्रदान मदद शिक्षण विभाग श्रीनिवास माणिकराव नर दैहिक शिक्षण संपत् कुमार प्रकाश राव नागरेड्डी डी मल्लण्ण संजय कुमार शरण नागरेड्डी डी मल्लण्ण नंतर संजीव कुमार शरणप्प
परशुराम योके प्रतीकोत्सव चिन्ह पदक विद्यार्थी पट्टी प्रस्तुतपड़े देवम्म बसप्पा पुरी एम ए कन्डदे अति हेच्चु अंक गई अनुपम निरंजन चिन्ह पदक देवम्म बसप्पा पुरी अनुपम निरंजन चिन्ह पदक अक्षता अरविंद अत्री अक्षता अरविंद अत्री श्रीमति मठमा बसप तिप्पारेड्डी स्मरणार्थक चिन्ह वंदना विश्वनाथ एम ए कन्ड वचन साहित्य मातुश्री गुरुसंगम मुक्कण्णप्प कोरी चिन्ह पदक रश्मि कुंडलीकराव रश्मि कुंडलीकराव एम ए कन्ड स्नातकोत्तर केंद्र एम पी विद्यार्थी ऐश्वर्य पाटील गुरुशां एंपी कन्डदे अति हेच्चु अंक गई भीमसेन राव तवांग चिन्ह पदक ऐश्वर्य पाटील गुरुशां रोशन महरूकर अंबाराय श्रीमती सरस्वती तंत्री चिन्ह पदक इन ओंकार कुंतनी संस्कृत विभाग वैष्णवी दत्तात्रेय संस्कृत विभाग में पंडित वादिराज आचार्य अग्निहोत्री स्मरणार्थ चिन्ह पदक जयतीर्थ राजपूरी राजपुरोहित चिन्ह पदक वाणीश्री चंदप्प पूजा वीर जयतीर्थ राजपुरोहित चिन्ह पदक ऐश्वर्य पाटील नगदु बहुमानी लालाजी मिया साहब ईद आरो अति पड़े गुलबर्ग यूनिवर्सिटी गुलबर्ग रजत महोत्सव अंगवा समाजशास्त्र अध्ययन विभाग के लिए चिन्ह पदक गुलाम अजम गुलाम मुकरम इवे अजीज सेठ चिन्ह पदक गुलाम अजम गुलाम मुकरम इवे अजीज सेठ चिन्ह पदक उर्दू विभाग इवे श्रीमती मठमारी ईरम्म बसप्प तिप्पारेड्डी स्मरणार्थ चिन्ह पदक हनुमंतराय शरणप्प हनुमंतराय शरणप्प इवे मातोश्री गुरुसंगम्म मुक्कण्णप्प कोरी इवर चिन्ह पदक मुक्कण्णप्प कोरी चिन्ह पदक रेखा जान मदंतर रेखा जान मदंतर इवे जयदेवी ताई निगाने चिन्ह पदक हनुमंत भीमण्णा इवे जी एस सिद्धलिंगय्य चिन्ह पदक वर्षा महेश शंकर काशप्पा कुर्ला चिन्ह पदक
ರಿಚರ್ಡ್ ಜೀವನ್ ಮೋರಸ್ ಅವರಿಗೆ ಪಿಆರ್ ಆಸ್ಪತ್ರೆಯ ಚಿಲ್ಲರ್ ಕೊಡುತ್ತ ಅಭಿಲಾಷಾ ನಾಮದೇವ್ ಸ್ವಾಮಿಯವರಿಗೆ ಸಂಗೀತ ಪ್ರತಿಷ್ಠಾನ ಪದ್ಮಭೂಷಣ ಪುತ್ರರಾಜ್ ದುಬೈಯವರಿಗೆ ಚಿಲ್ಲರ್ ಕೊಡುತ್ತ ಸಂಗೀತ ವಿಭಾಗದಿಂದ ಅಭಿಲಾಷಾ ನಾಮದೇವ್ ಸ್ವಾಮಿ पूजा शेषक पूजा शेषक महावीर विनायक संगीत विभाग रामलिंगप चिल्लर पड़े महावीर विनायक रामलिंगप चिन्नम्मा चिल्लर पड़े सिद्धिका अंसर काशी सिद्धिका अंसर खान कन्नड़ विभाग अजी शेख चिन्नर पड़े वर्षा महेश प्रोफेसर रीति कामरे चिन्न पदक पड़े अभ्यर्थी पटिया प्रस्तुत पड़ा दिव्य श्री कलबुर्गी नाजी गोल्ड मेडल अवार्ड प्रिंसिपल चप्पाल कटोक अभ्यर्थी नाम गोल्ड मेडल सोशल साइंस फैकल्टी पासिंग सब्जेक्ट इकोनॉमिक्स एस एन टी देवम्म पंचाल यादव मेमोरियल गोल्ड मेडल कन्वर्टिबल कैश प्राइज ई रीड द नेम्स नेहा उपेन्द्र नायक श्रीदेवी नरसप्पा सुनीता रमेश सुस्मिता रमेश They are securing highest marks in the paper microeconomics among the lady candidates in Indian economics. Sushmita Ramesh. They secured the cash prize. For securing highest marks in the paper microeconomics among the lady candidates in Indian economics. Next, Sri Gangadhar Namosi Memorial Gold Medal
also turned into cash prize. And there are three students. Next, in the same subject, in economics, Sri Gangadhar Namasi Memorial Gold Medal also converted into cash prize. There are three students for second highest marks in BA 5 and 6 semester. Ashwini, Malchanati, Somya, Tabasin, Lalisa, and Purna. Nagato Bamama, Pujan Jagadava, Bhima Lakshmbani, Mato Pratap Basavaraj. Nagato Bamama, Nitika, Dr. P. S. and Dr. Kumar Padaka, Nagato Bamama, Nitika. Gunita Shastra Vibhaga. Gunita Shastra Vibhaga, Saida Akila Begum, Dr. B. Subhadda Smaraka Samiti Chinnada Padaka. Maina Ramoji, Dr. E. R. Kulli Nivrutta Rajyasabha Gunita Adhyayana Vibhaga Chinnada Padaka. Shruti Dattatreya Rao. Shruti Dattatreya Rao. Dr. V. P. Rathod Chinnada Padaka. Sankhya Shastra Vibhaga, Lokesh Ishinga, Dr. G. Siddhappa, Maraka, Samiti Chinnada Padaka. ప్రాణశాస్త్ర విభాగ వర్ష మహేంద్ర ఊరక్క శ్రీమతి నీలబత్తమ్మ దొడ్డప్ప గౌడ రామరెడ్డి స్మరణార్థ సంఘ పథక బిఎస్సీ ఎత్తు వరుసకి మంజుశ్రీ నాగరాజ్ రాఘవులు శోభాకే రామయ్యకే దేవుని కలిసిన నిట్టూరు స్మరణార్థ సంఘ పథక పూజా మాధవరావు దివంగత శ్రీ శ్రీశంకర్ భుజంగ స్మారక సంఘ పథక దేవిక తంత్రజ్ఞాన విభాగ వందనా యాదవ్ డాక్టర్ ఎంబి కొల్లరెడ్డి చిన్న పథకం రసాయన శాస్త్ర విభాగ ఈశ్వరి సూర్యకాంత ఈశ్వరి సూర్యకాంత్ శ్రీ సర్వాయకాల చిన్న పథక డాక్టర్ వైఎస్ అభిజ్ఞతి వందనా పనికి చిన్న పథక శ్రీమతి శైలమ్మ శివరాజప్ప సంజాపూర్ చిన్నర పథక కంప్యూటర్ సైన్స్ సూక్ష్మ శాస్త్ర విభాగ అడవి రామేశ్వరరావు వామన్రావు ఎంఎస్సి కన్నమండలం పత్రికలు ఎత్తు అంతర్జాతీయ దివంగత ప్రస్తుతం వయోజన స్మరణార్థ చిన్నర పథక అడవి రామేశ్వరి వామన్రావు గణిత శాస్త్ర గణిత శాస్త్ర స్వప్న అశోక్ డాక్టర్ బి సిద్ధప్ప స్మారక సమితి చిన్నర పథక ఇది నగదు బహుమాన మెటలిక్స్ డిపార్ట్మెంట్
ಶಿವಲೀಲಾ ತೋಂಟಪ್ಪ ಓಂಕಾರ್ ಸುಧ ವೀರಣ್ಣ ಇಬ್ಬರು ಮೊದಲು ಮೈದಾನವನ್ನು ಶೇರ್ ಮಾಡಿಕೊಂಡಿದ್ದಾರೆ. ಡಾಕ್ಟರ್ ವಿ ಆರ್ ಕೋಳಿ ನಿವೃತ್ತ ಪ್ರಾಧ್ಯಾಪಕರು ಗಣಿತಾಧ್ಯಯನ ವಿಭಾಗ ಚಿನ್ನದ ಪದಕ ನಗದು ಬಹುಮಾನ. ಸಂಖ್ಯಾಶಾಸ್ತ್ರ ವಿಭಾಗ ಅಮಿತ್ ಗಂಗಪ್ಪ ಚಿಮಕೇರಿ ಪ್ರಾಣಿಶಾಸ್ತ್ರ ವಿಭಾಗ ಗುರುರಾಜ್ ಚವ್ಹಾಣ್ ಎಂಎಸ್ಸಿ ಎಲ್ಲ ವಿಜ್ಞಾನ ಪತ್ರಿಕೆಯಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ದಿವಂಗತ ಪ್ರಶ್ನೆ ಎಸ್ಎಇಟಿ ಎಂಬಾಚಾರ್ಯ ಚಿನ್ನದ ಪದಕ ಹಾಗೂ ಶ್ರೀಮತಿ ವೀರಬಸಮ್ಮ ದೊಡ್ಡಪ್ಪಗೌಡ ಆಮೋಜಿ ಸ್ವರ್ಣಾರ್ಥ ಚಿನ್ನದ ಪದಕ. ಅದೇ ರೀತಿಯಾಗಿ ನಗದು ಬಹುಮಾನ ಗುರುನಾಥ್ ಚವ್ಹಾಣ್ ಸರ್ವದ ಜೋಶಿ ದಿವಂಗತ ಶ್ರೀ ನಾರಾಯಣ ಕಾಳಪ್ಪ ಜಾಪತಿ ಚಿನ್ನದ ಪದಕ ನಗದು ರೂಪದಲ್ಲಿ. ಬಿ ಎಸ್ ಸಿ ಪದವೀಧರ ಭಾಗ್ಯಶ್ರೀ ಬಾಂಬೆ ದಿನೇಶ್ ಬಿ ಎಸ್ ಸಿ ಅಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಸಿ ಬಿ ಜಡ್ನಲ್ಲಿ ಚಿನ್ನದ ಪದಕವನ್ನು ಪ್ರದಾನ ಮಾಡಲಾಗಿದೆ. ದಿವಂಗತ ವಿಶ್ವನಾಥ್ ನಿಟ್ಟೂರೆ ಸ್ಮರಣಾರ್ಥ ಚಿನ್ನದ ಪದಕ. ಭುವನೇಶ್ವರಿ ಮಾರುತಿ ಶಿವಶಂಕರ ಭದ್ರತೆ ಸ್ಮಾರಕ ಪದಕ. ರೋಜಾ ಎಂ ಸತ್ಯಭಾಮ್ ಬಿ ಎಸ್ ಎಲ್ ಹೆಚ್ಚಾಗ ಗಳಿಸಿದ್ದಕ್ಕಾಗಿ ಶ್ರೀ ತುಳಸಾರಾಮ್ ಜಿಲ್ಲಾ ಚಿನ್ನದ ಪದಕ ಹಾಗೂ ಶ್ರೀ ಪಂತ್ ರತನ್ ಶಿವಾಮಣಿ ಎಸ್ ಯೋಗಾಸಿ ಚಿನ್ನದ ಪದಕ. ಧನ್ಯವಾದಗಳು. ಈಗ ವಾಣಿಜ್ಯ ಮತ್ತು ನಿರ್ವಹಣಾ ನಿಕಾಯದ ಅಧೀನರಾದ ಪ್ರೊಫೆಸರ್ ಸಿ ಎಸ್ ಬಸವರಾಜ್ ಅವರು ಚಿನ್ನದ ಪದ ಪಡೆದ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಸ್ತುತಪಡಿಸಿದರು. ಮಹಿಳಾ ವಿದ್ಯಾರ್ಥಿನಿಯರಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ದಿವಂಗತ ಶ್ರೀ ಹಾಲಪ್ಪ ಲಾತುರಿ ಸ್ಮರಣಾರ್ಥ ಚಿನ್ನದ ಪದಕ. ವಿಶ್ವವಿದ್ಯಾಲಯದ ಸಿಬ್ಬಂದಿಗಳ ಮಕ್ಕಳಲ್ಲಿ ಪ್ರೊಫೆಸರ್ ವಿ ಕೆ ಚಿತ್ತಿನ ಸನ್ಮಾನ ಸಮಿತಿ ಪದಕ ಚಿನ್ನದ ಪದಕ. ರಂಜಿತ ಶಿಲ್ಪಾ ಬಯಾಸ್ ಎಂ ಪಿ ಎ ಪ್ರಥಮ ಸೆಮಿಸ್ಟರ್ನಲ್ಲಿ ಬಿಸ್ನೆಸ್ ಎಕನಾಮಿಕ್ಸ್ ಪತ್ರಿಕೆಯಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಶ್ರೀಮತಿ ಗೋಳಬಾಯಿ ಎಂ ಕಿರಾಣಿ ಚಿನ್ನದ ಪದಕ. ಶಿಲ್ಪಾ ಬಯಾಸ್ ಶ್ವೇತಾ ಕೆ ಬೀರಪ್ಪ ಕೆ ಬಿಕಾಂ 5ನೇ ಮತ್ತು 6ನೇ ಸೆಮಿಸ್ಟರ್ಗಳ ಬಿಸ್ನೆಸ್ ಲಾ ಪತ್ರಿಕೆಯಲ್ಲಿ ಮಹಿಳಾ ವಿದ್ಯಾರ್ಥಿನಿಯರಿಗೆ ಹೆಚ್ಚು ಅಂಕ. ಈಗ ಶಿಕ್ಷಣ ನಿಕಾಯದ ಧನ್ಯವಾದ ಪ್ರೊಫೆಸರ್ ಬಾಬಣ್ಣ ಮೂಡಿಬಾವಿ ಅವರು ಚಿನ್ನದ ಪದಕ ವಿಜೇತ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಸ್ತುತಪಡಿಸಿದರು. ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ವತಿಯಿಂದ ಹೊರಡಿಸಲಾದಂಥ ಜ್ಞಾನಗಂಗಾ ವಿಶೇಷ ಸಂಚಿಕೆಯ ಬಿಡುಗಡೆ ಅದನ್ನು ಮಾನ್ಯ ಕುಲಪತಿಗಳು ನೆರವೇರಿಸಬೇಕಂತೇಳಿ ಕೇಳ್ಕೊಳ್ತೀನಿ. ವೇದಿಕೆ ಮೇಲಿನ ಎಲ್ಲ ಗಣ್ಯರು ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ವತಿಯಿಂದ ಹೊರಡಿಸಲಾದಂಥ ಜ್ಞಾನಗಂಗಾ ಕುಲಪತಿಗಳವರಿಂದ ನೆನಪಿನ ಕಾರ್ಯಕ್ರಮ ವಿತರಣೆ ಶ್ರೀ ಜಗನ್ನಾಥ ನಾಯ್ಕ್
कानून निकाय अधीन डॉक्टर देवदास माले
वार्षिक घटिकोत्सव मुक्तायवायु घोषित सन्मान्य कुलपति विनती वार्षिक घटिकोत्सव ಮುಕ್ತಾಯಗೊಂಡಿದೆ ಎಂದು ಘೋಷಿಸುತ್ತೇನೆ. ನಮಸ್ಕಾರ. ಬಟ್ ಈಗ ನೀವೇನು ಮೂರು ಮೆಡಲ್ ತಗೊಂಡಿದ್ದಲ್ಲ, ಈಗ ನಿಮ್ಮ ಫ್ರೆಂಡ್ಸ್ಗೆ ಏನು ಹೇಳಿ ಬಯಸ್ತೀರಿ? ಏನಿಲ್ಲ ಸರ್, ನಾನು ಎಲ್ಲರ ನೋಡಿ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಮನ್ನು ನನ್ನ ಜೊತೆ ನನ್ನ ಸಂತೋಷ ಹಂಚಿಸಿ ಅಂತ ಹೇಳ್ಬೋದು. ನನ್ನ ಹೆಸರು ಮಧುಮತಿ ಅಂತ. ನಮ್ಮ ಸಾರ್ವಜನಿಕ ಮಾಡ್ಕೊಂಡಿದ್ದೆ ಸದ್ಯದ. ನನ್ನ ಹೆಸರು ಮಧುಮತಿ ಅಂತ ರೀ. ನಾನು ಏಳು ಗೋಲ್ಡ್ ಮೆಡಲ್ ತಗೊಂಡಿದ್ದೆ ಜಾಲಜಿ ಡಿಪಾರ್ಟ್ಮೆಂಟಿಂದ. ನಾನು ಬಸವಕಲ್ಯಾಣಿಂದ ಬಂದಿನಿ ರೀ. ನಮ್ಮ ಪೇರೆಂಟ್ಸು ಟೀಚರ್ಸ್ ಇದ್ದಾರೆ ರೀ. ಏನು ಏನು ಏಳು ಮೆಡಲ್ ತಗೊಂಡ್ರೆ? ಹಾಂ, ಏಳು ಮೆಡಲ್. ಯಾವ ಥರ ಪ್ರಿಪೇರ್ ಆಗಿದ್ದೀರಿ ನೀವು? ಅಂದರೆ ಮನೆಯಲ್ಲಿ ಓದಿನಿ ಸರ್, ನಾನು ಹಾಲಿಡೇ ಏನು ಇದ್ದಾರೆ ರೀ. ಮಮ್ಮಿ ತಂದೆ ತಾಯಿ ಓದಿ ಪ್ರೋತ್ಸಾಹ ಇದೆ. ಮುಂದೆ ಏನು ಮಾಡ್ತಾರೆ ಮಾಡಿ? ಪಿ ಎಚ್ ಡಿನ ಸೆಲೆಕ್ಷನ್ ಲಿಸ್ಟಲ್ಲಿ ಸೆಲೆಕ್ಟ್ ಆಗಿನಿ ರೀ. ಅಡ್ಮಿಷನ್ ಮಾಡಿದ್ದೆ ಸರ್. ಒಂದು ಉಪನ್ಯಾಸಕ್ಕೆ ಹೇಳ್ಬೇಕು. ಹೌದಾ? ನಿಮ್ಮ ಆಸೆ ಮತ್ತೇನು ಆಗ್ಬೇಕಂತ ಆಸೆ ಅದ ನಿಮ್ಮ ಮಗಳಿಗೆ? ಪಿ ಎಚ್ ಡಿ ಮಾಡಿಸ್ಬೇಕಂತ. ಇನ್ನು ಓದಿಸ್ಬೇಕು ಅಂತ ಅವಾಗ ಇವಾಗ ಹೆಣ್ಮಕ್ಳಿಗೆ ಓದಿಸ್ಬಾರ್ದು ಅದು ಇದು ಅಂತ ಹೇಳ್ತಾರೆ ನೀವು? ನನ್ನ ಹೆಸರು ಪೂರ್ಣಿಮಾ ಎಲ್ ಗಾಣದಾಳ್. ನಾನು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಎಂ ಎಸ್ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿ ಇಂದಿನ ಘಟಿಕೋತ್ಸವ ಸಮಾರಂಭದಲ್ಲಿ ನನಗೆ 12 ಚಿನ್ನದ ಪದಕಗಳು ದೊರೆತಿವೆ. ಇದಕ್ಕೆ ಕಾರಣರಾದ ನನ್ನ ವಿದ್ಯೆ ಕಲಿಸಿದ ಗುರುಗಳಿಗೆ, ನನ್ನ ಜೀವನಕ್ಕೆ ಸ್ಫೂರ್ತಿಯಾದ ನನ್ನ ಅಜ್ಜನಿಗೆ, ಹಾಗೂ ನನ್ನ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲಿ ಜೊತೆಯಾಗಿ ನನ್ನಲ್ಲಿ ಕನ್ನಡದ ಕನಸನ್ನು ಹೊತ್ತಿದ ನನ್ನ ತಂದೆಯವರಿಗೆ ಈ ಒಂದು ಚಿಕ್ಕ ಯಶಸ್ಸನ್ನು ಅರ್ಪಿಸುತ್ತೇನೆ. ಇದರೊಂದಿಗೆ ನನ್ನ ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಹಾಗೂ ನನ್ನ ಕನ್ನಡ ಅಧ್ಯಯನ ಸಂಸ್ಥೆಯ ಮಾರ್ಗದರ್ಶಕರಾದ ಎಚ್ ಡಿ ಪೋತೆ ಸರ್ ಅವರಿಗೆ ಹಾಗೂ ನನ್ನ ಎಲ್ಲ ಉಪನ್ಯಾಸಕರಿಗೆ ಈ ಒಂದು ಯಶಸ್ಸನ್ನು ಅರ್ಪಿಸುತ್ತೆ. ನಾನು ಮುಂದೆ ನನ್ನ ತಂದೆ ಪಿ ಯು ಉಪನ್ಯಾಸಕರಾಗಿದ್ದರು, ನಾನು ಡಿಗ್ರಿ ಕಾಲೇಜ್ ಪ್ರೊಫೆಸರ್ ಆಗುವ ಆಸೆಯನ್ನು ಹೊಂದಿದ್ದೇನೆ. ಸರ್, ನನ್ನ ಹೆಸರು ತಮ್ಮಣ್ಣ, ತಂದೆ ಹಣಮಂತ್ ಅಂತ. ನಾವು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ 2019-20 ಸಾಲಿನಲ್ಲಿ ಒಂದು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡಿರ್ತೇವೆ. ಈ ಒಂದು 39 ಮತ್ತು 40 ಘಟಿಕೋತ್ಸವ ಒಂದು ಸಂಭ್ರಮದಲ್ಲಿ ಈ ನನಗೆ 10 ಚಿನ್ನದ ಪದಕವನ್ನು ಪಡೆದಿರ್ತೇನೆ. ಇದು ಮೂಲ ಕಾರಣಕರ್ತರೆ ಅಂತಂದರೆ ಕನ್ನಡ ಅಧ್ಯಯನ ಸಂಸ್ಥೆಯ ಮುಖ್ಯಸ್ಥರಾದ ಮತ್ತು ನಿರ್ದೇಶಕರಾದ ಮತ್ತು ಅಂಬೇಡ್ಕರ್ ಸಂಸ್ಥೆಯ ನಿರ್ದೇಶಕರಾದ ಎಚ್ ಡಿ ಪೋತೆ ಸರ್ ಅವರಿಗೂ ಕೂಡ ಅವರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸೋಕೆ ಇಷ್ಟಪಡ್ತಿದ್ದೀನಿ ಸರ್. ನಾನು ಅದೇ ರೀತಿಯಾಗಿ ಕೂಡ ಅಲ್ಲಿರ್ತಕ್ಕಂಥ ಮಾರ್ಗದರ್ಶಕರು ಕೂಡ ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ ಸರ್. ಸಹಕಾರದಿಂದ ನಾನು 10 ಚಿನ್ನದ ಪಡೆಯೋಕ್ಕೂ ಕೂಡ ಸಾಧ್ಯವಾಯಿತು ಅಂತ ಹೇಳ್ತಿದ್ದೀನಿ ಸರ್. ಅದೇ ರೀತಿಯಾಗಿ ಕೂಡ ನನಗೆ ಇದಕ್ಕೆ ಮೂಲ ಪ್ರೇರಣೆ ಅಂದರೆ ನನ್ನ ಸ್ನೇಹಿತರು ಮತ್ತು ನನ್ನ ಅಕ್ಕಂದಿರನ್ನು ಕೂಡ ಇದಕ್ಕೆ ಮೂಲ ಪ್ರೇರಣೆ ಅಂತ ಹೇಳ್ತಿದ್ದೀನಿ ಸರ್. ನಾನು ಇಂದು ನನಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಸಿಕ್ಕಿದ್ದು ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಯಾಕಂದರೆ ನಾನು ಮಾಡಿದ ಕೆಲಸಕ್ಕೆ ಜನರ ಸಹಕಾರವಿತ್ತು ಅಂತ ನಾನು ಇಷ್ಟೊಂದು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಮಾಡಿದ 4 ಮುಖ್ಯ ಕಾರ್ಯಗಳನ್ನು ನಾನು ಹೇಳ್ತೇನೆ. ನಾನು ಪುಟ್ಟ ಸಮಾಜ ಸೇವೆಯಲ್ಲಿ ಹುಟ್ಟಿದ ಮನೆತನದಲ್ಲಿ ಹುಟ್ಟಿದಂಥವಳು. ನಾವು ಚಿಕ್ಕವರಿದ್ದಾಗ ದಿನಾಲೂ 50 ತಂಬಿಗೆ ಮಜ್ಜಿಗೆಯನ್ನು ಹಂಚ್ತಾ ಇದ್ವಿ. ಅದೇ ನಮ್ಮ ರಕ್ತಗತವಾಗಿ ಬಂದದ್ದು. ಮುಂದೇನೂ ಕೂಡ ಅದೇ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ನನಗೆ ಮನೆಯ ಕಾರ್ಯಕ್ಕಿಂತ ಹೊರಗಿನ ಕಾರ್ಯದಲ್ಲೇ ನಾನು ಹೆಚ್ಚು ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೆ. ಇದಕ್ಕೆ ಡಾಕ್ಟರ್ ಸಿದ್ದಾರೆಡ್ಡಿಯವರ ಸಹಕಾರ ಹಾಗೂ ಮಕ್ಕಳ ಸಹಕಾರ ಇತ್ತು.
ನಾನು ಮಹಿಳಾ ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಆದಾಗ ಮಹಿಳಾ ವಿಶ್ವವಿದ್ಯಾಲಯವನ್ನು ಪ್ರಾರಂಭಿಸಲು ಉತ್ಸುಕಳಾಗಿದ್ದೆ ಅದಕ್ಕೆ ಎಸ್ ಎಂ ಕೃಷ್ಣ ಅವರು ಬಹಳ ಪ್ರೋತ್ಸಾಹನ ಕೊಟ್ಟು ಪ್ರಾರಂಭಿಸಿದರು ಸ್ತ್ರೀ ಶಕ್ತಿ ಗುಂಪನ್ನು ಇಡೀ ಕರ್ನಾಟಕದಲ್ಲಿ ಕಟ್ಟಿ ಒಂದು ಹೆಸರಾಂತವಾದ ಸ್ತ್ರೀ ಶಕ್ತಿ ಗುಂಪು ಈಗ ಇಡೀ ವಿಶ್ವದಲ್ಲೇ ವಿಶ್ವಮಾನ್ಯತೆಯನ್ನು ಪಡೆದಿದೆ ಅಷ್ಟೇ ಅಲ್ಲ ಬಡ ಜನರಿಗೆ ಒಂದು ಮನೆಗಳನ್ನು ಕಟ್ಟಿಸಿಕೊಳ್ಳಲಿಕ್ಕೆ ನಾವು ಸ್ವಂತ 25 ಸೈಟ್ಗಳನ್ನು ಕೊಟ್ಟಿದ್ದೇವೆ ಹಾಗೆ ಸರ್ಕಾರ ಅದನ್ನು ನೋಡಿ ನಮಗೆ 2 ಎಕರೆ 28 ಗುಂಟೆ ಜಾಗ ಕೊಟ್ಟರೆ ನಾವು 80 ಜನರಿಗೆ ಮನೆಗಳನ್ನು ಕಟ್ಟಿಸಿಕೊಡ್ತಾ ಇದ್ದೇವೆ ಮೊದಲು ಕಟ್ಟಿಸಿದ್ದೆವು ಈಗ ಕಟ್ಟಿಸ್ತಾ ಇದ್ದೇವೆ ಇಂಥ ಅನೇಕ ಮುಖ್ಯ ಕಾರ್ಯಗಳು ಬೀದರ್ನ ಎಂದು ಟ್ರೈನ್ ನೋಡಲಾರದಂತಹ ಮಕ್ಕಳನ್ನು ಒಯ್ದು ತಟ್ಟ ಅಂತ ಹೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಆ ಮಕ್ಕಳು ಗಿನ್ನಿಸ್ ಬುಕ್ಕಲ್ಲಿ ರೆಕಾರ್ಡ್ ಆಗುವ ಹಾಗೆ ಮಾಡಿದೆವು ಸಿದ್ದಾರೆಡ್ಡಿಯವರಿಗೆ ಕನ್ನಡದಲ್ಲಿ ಭಾಳ ಆಸಕ್ತಿ ಇದ್ದುದರಿಂದ ಇಲ್ಲಿವರೆಗೆ 15 ಪುಸ್ತಕಗಳನ್ನು ಪ್ರಿಂಟ್ ಹಾಕಲು ನಾವು ಸಹಾಯ ಮಾಡಿದ್ದೇವೆ ಅಂತ ಅಷ್ಟೇ ಅಲ್ಲ ನಾವು ಅದರಲ್ಲಿ ಭಾಗಿಯಾಗಿದ್ದೇವೆ ನೆಲದ ನೆನಪು ಅನ್ನುವಂಥ ಒಂದು ಪುಸ್ತಕವನ್ನು 55 ವರ್ಷ ಬೀದರ್ನಲ್ಲಿ ಸೇವೆ ಸಲ್ಲಿಸಿದ್ದಕ್ಕಾಗಿ ಆ ನೆಲದ ಋಣವನ್ನು ತೀರಿಸಲು ನೆಲದ ನೆನಪು ಅನ್ನುವಂತಹ ಪುಸ್ತಕವನ್ನು ಕೋವಿಡ್ನಲ್ಲಿ ನಾವು ಅದನ್ನು ರಚನೆ ಮಾಡಿ ಬತಂಬ್ರ ಅನ್ನುವರಂಥ ಸಹಸಂಪಾದಕರನ್ನು ಇನ್ನೂ 4-6 ಜನ ಸಹಸಂಪಾದಕರನ್ನು ತೆಗೆದುಕೊಂಡು ಅದನ್ನು ರಚನೆ ಮಾಡಿ ನೆಲದ ನೆನಪು ಪುಸ್ತಕ ತುಂಬ ಪ್ರಸಿದ್ಧವಾಗಿದೆ ಅದನ್ನು ಬುಕ್ ಬ್ರಹ್ಮ ಪುಸ್ತಕದವರು ಇಡೀ ವಿಶ್ವದಲ್ಲಿ ಹೋಗುವಂತೆ ಮಾಡಿದ್ದಾರೆ ಇನ್ನೂ ಅನೇಕ ಕೆಲಸಗಳನ್ನು ಮಾಡಿದ್ದೇವೆ ನಾವು ಮಾಡಿದ್ದೇವೆ ಅನ್ನುವುದಕ್ಕಿಂತ ನನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ನಿಗರ್ವಿತನವನ್ನು ನಿಸ್ವಾರ್ಥ ಭಾವನೆಯಿಂದ ಜೀವನ ಪರ್ಯಂತರ ಮಾಡಲಿಕ್ಕೆ ನನ್ನ ಮಕ್ಕಳ ಸಹಕಾರ ಇದೆ ಹಾಗೂ ಸಮಾಜದ ಸಹಕಾರ ಕೂಡ ಇದೆ ಜನರ ಸಹಕಾರ ಇಲ್ಲ ಅಂದರೆ ನಾವು ಏನು ಮಾಡಲಿಕ್ಕಾಗಲ್ಲ ಅದಕ್ಕೋಸ್ಕರ ನಾನು ಮೊದಲು ಜನರಿಗೆ ಪತ್ರಕಾರರಿಗೆ ನನಗೆ ಸಹಕಾರವನ್ನು ನೀಡಿದಂಥ ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಾನು 2 ಮಾತು ಮುಗಿಸ್ತೀನಿ ಶ್ರೀ ಗುರು ಸ್ವಲಿಂಗಾಯ ನಮಃ ಇವತ್ತಿನ ದಿವಸ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಇವತ್ತಿಂದ ನಮಗೆ ಶರಣ ಸಾಹಿತ್ಯ ಮತ್ತು ಶೈಕ್ಷಣಿಕ ಸೇವೆ ಮತ್ತು ಸಮಾಜದಲ್ಲಿ ಸಾಮರಸ್ಯ ಮತ್ತು ಸಮಾನತೆ ಸಾಧಿಸಿದ ಒಂದು ಸೇವೆಯನ್ನು ಪರಿಗಣಿಸಿ ಸನ್ಮಾನ್ಯ ಘನವೆತ್ತ ರಾಜ್ಯಪಾಲರಿಂದ ಕುಲಪತಿಗಳಾಗಿರುವಂಥ ನಮ್ಮ ದಯಾನಂದ ಅಗಸರ್ ಸರ್ ಅವರ ವತಿಯಿಂದ ಒಂದು ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರದಾನ ಮಾಡಿದ್ದಾರೆ ಇದು ನನಗೆ ಸಲ್ಲುವಂಥದ್ದಲ್ಲ ಈ ಪದವಿ ನಮ್ಮ ಬಸವಾದಿ ಶರಣರಿಗೆ ಸಮಾಜದಲ್ಲಿ ಸಮಾನತೆ ಶೋಷಣರಹಿತ ವ್ಯವಸ್ಥೆಗೆ ಶಾಂತಿಗೆ ದುಡಿದಂಥ ಎಲ್ಲ ಮಹಾನ್ಯರಿಗೆ ಅದು ಸಲ್ತದೆ ಅನ್ನುವಂಥ ಭಾವ ನಂದಾಗಿದೆ ಈ ರೀತಿಯಾಗಿ ನಾನು ಮಾಡಿದ್ದು ಭಾಳ ಸಂತೋಷ ಆಗಿದೆ ಇದೇ ರೀತಿ ವಿಶ್ವವಿದ್ಯಾಲಯ ಒಂದು ಮೌಲ್ಯಾಧಾರಿತವಾದ ಜೀವನ ಮಾಡಿದಂಥವರಿಗೆ ಮುಂದೆ ಗುರುತಿಸಿ ಪರಿಣಗಣಿಸ್ಬೇಕನ್ನುವಂಥ ಭಾವ ನಾನಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ ಈ ರೀತಿಯಾಗಿ ಇನ್ನು ಅನೇಕ ರೀತಿ ಸೇವೆ ಮಾಡಲಿಕ್ಕೆ ನನಗೆ ಪ್ರೇರಣೆ ಇದೆ ನಾನು ಅವ್ರು ಮಾಡಿದ್ರು ಮಾಡ್ತೀನಿ ಮಾಡಲಿಲ್ಲದ್ರೂ ಮಾಡ್ತೀವಿ ಯಾಕಂದ್ರೆ ನಾವು ಪದವಿಗೆ ಯಾವುದೋ ಅವಾರ್ಡ್ಗಾಗಿ ಇದಕ್ಕಾಗಿ ನಾವು ದುಡಿದವರೇ ಅಲ್ಲ ನಾವು ನಿರೀಕ್ಷೆಯನ್ನು ಮಾಡೋದಿಲ್ಲ ಎಂದೋ ಕೊಡಬೇಕಾಗಿತ್ತಿರಪ್ಪ ಅವ್ರಿಂದ ಹೌದು ಎಂದೋ ಕೊಡಬೇಕಾಗಿತ್ತು ಖರೆ ಅದು ಅದು ನಾನು ಬ್ಯಾಡೆ ಅಂದೆ ಬ್ಯಾಡೆ ಸರ್ ನನಗೆ ಯಾಕೆ ಸುಮ್ಮನೆ ಅಲ್ಲ ಶರಣ ಅನ್ನೋ ಪದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಮೊಟ್ಟ ಮೊದಲನೇ ಬಸವ ಶ್ರೀ ಪ್ರಶಸ್ತಿ ನಾನು ಬಂದಿದ್ದು ದಲೈಲಾಮ ಅವರು ಆಮೇಲೆ ಪಡೆದರು ನನ್ನ ನಂತರ 6ನೇ 7ನೇ ಸಲ ಆಮೇಲೆ ಅಣ್ಣ ಹಜಾರಿ ಅವರು ಅಂಥವ್ರು ಪಡೆದರು ಶ್ರೀಲಂಕಾದ ರಾಷ್ಟ್ರಪತಿ ಇದು ಕೊಟ್ಟರು ಮೊದಲನೇ ಬಸವ ಶ್ರೀ ನಾನು ಪಡೆದೀನಿ ಮೊದಲನೇ ನನಗೆ ಸಾಕಷ್ಟು 16 ಪ್ರಶಸ್ತಿಗಳು ಬಂದಿದ್ದಾವೆ ಅದರಲ್ಲಿ ಸರ್ ಅಂದರು ಇಲ್ಲ ಗುಲ್ಬರ್ಗ ಯೂನಿವರ್ಸಿಟಿ ಅಪ್ಪವರು ಈ ಭಾಗದಾಗ ತಾವು ಬೆಳೆದಿರಿ ಎಲ್ಲ ಆಧ್ಯಾತ್ಮಿಕ ಯೋಗಿಗಳಾಗಿ ಶರಣ ಸಾಹಿತ್ಯ ರಚನೆ ಮಾಡಿ ಸಮಾಜದಲ್ಲಿ ಸಾಮರಸ್ಯ ತಂದು ಶಿಕ್ಷಣ ಸೇವೆ ಮಾಡಿ ನಾವು ಗುರುತಿಸಿದ ಅಂತಂದರೆ ನಮಗೊಂದು ಏನೋ ಒಂದು ಕಾಡ್ತಾ ಇದೆ ನಮ್ಗೆ ತಾವು ದಯವಿಟ್ಟು ಒಪ್ಕೊಳ್ಳಿ ಅಂತ ತಿಳ್ಕೊಂಡು ನಮ್ಮ ಕುಲಪತಿಗಳು ಬಂದು ನನಗೆ ಕೇಳಿಕೊಂಡಾಗ ಅವರ ಮನಸ್ಸಿಗೆ ನಾವು ಆ ಸಮಾಧಾನ ಮಾಡೋಕ್ಕೋಸ್ಕರವಾಗಿ ಸ್ವೀಕಾರ ಮಾಡಿದ್ದೀನಿ ಸಂತೋಷ ಆಗಿದೆ ಇದು ನನಗೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದೊಳಗೆ ಅಷ್ಟೇ ಅಲ್ಲ ಇಡೀ ಕರ್ನಾಟಕದೊಳಗೆ ಹೆಚ್ಚಿನ ಪ್ರಮಾಣದಲ್ಲಿ ಶರಣತತ್ವ ಸೇವೆ ಅಂದ್ರೇನು ಸರ್ವ ಸಮಾಜಗಳ ಸ್ವತ್ತು ನಾನು ಆಗಬೇಕಂತೀನಿ ನಾನು ಒಂದು ಸಮಾಜಕ್ಕೆ ಸೀಮಿತ ಅಲ್ಲ ಒಂದು ಸಮುದಾಯಕ್ಕೆ ಒಂದು ಧರ್ಮಕ್ಕೆ ಒಂದು ಭಾಷೆಗೆ ಸೀಮಿತ ಅಂತ ಜೀವನ ನಂದಲ್ಲ ಬಸವಾದಿ ಶರಣರು ಹೆಂಗೆ ಬದುಕ್ಯಾರ ಅಂದರೆ ಎಲ್ಲ ಸಮುದಾಯನೂ ಒಳಗೊಂಡಾರ ಅವು ಅಂಥ ಒಂದು ಶಕ್ತಿ ಇವತ್ತ ನಾಡಿನೊಳಗೆ ಏನೇನೋ ವಿಘಟನೆ ಅಂದ್ರೇನು ಭಿನ್ನ ಭಿನ್ನತೆ ಬೆಳೀತಾ ಇದೆ ಮನುಷ್ಯ ಮನುಷ್ಯರಲ್ಲಿ ಭಿನ್ನತೆ ಬೆಳೀತಾ ಇದೆ
ಅವರು ಬೇರೆ ಇವರು ಬೇರೆ ಅದು ಧರ್ಮ ಆಧಾರಿತ ಆಗಿರಬಹುದು ಕೋಮ ಆಧಾರಿತ ಆಗಿರಬಹುದು ಜಾತಿ ಆಧಾರಿತ ಆಗಿರಬಹುದು ಶ್ರೀಮಂತ ಬಡವ ಆಧಾರಿತವಾಗಿರಬಹುದು ಸ್ವಲ್ಪ ಸೋಚನೆ ಸ್ಥಿತಿ ಹೋಗ್ತಾ ಇದೆ ಅದು ನನಗೆ ದುಃಖ ಇದೆ ಅದನ್ನ ಈ ಈ ವೇದಿಕೆ ಮೂಲಕ ನಾನು ಇವತ್ತೇನು ಈ ಅವಸ್ಥೆಯಲ್ಲಿ ಈಗಿನ ಈ ಸಂದರ್ಭದಲ್ಲಿ ಸಾಮರಸ್ಯವನ್ನು ಕಾಪಾಡಿ ಕನ್ನಡ ನಾಡು ಕರ್ನಾಟಕ ಸರ್ವ ಜನಾಂಗದ ಹೆಂಗೆ ಕುವೆಂಪುರು ಹೇಳಿದಂಗೆ ಶಾಂತಿ ತೋಟ ಅನ್ನಂಗೆ ಹದಗೆಡಿಸಬಾರ್ದು ಯಾರ ಹಕ್ಕು ಯಾರು ಕಸ್ಕೊಳ್ಬಾರ್ದು ಎಲ್ಲರ ಹಕ್ಕು ಮನುಷ್ಯ ಹುಟ್ಟಿದ ನಂತರ ಎಲ್ಲರಿಗೆ ಸಮಾನ ಹಕ್ಕು ಭಾರತ ಸಂವಿಧಾನ ಕೊಟ್ಟಿದೆ ವಚನ ಸಾಹಿತ್ಯ ಕೊಟ್ಟಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಸರ್ವ ಜನಾಂಗಕ್ಕೆ ಸಮಾನ ಹಕ್ಕನ್ನು ಕೊಟ್ಟಾರ ಅದು ಉಳಿಸ್ಕೋಬೇಕು ಬೆಳೆಸಬೇಕು ನಾವು ಕೂಡಿ ಬದುಕನ್ನು ಕಲಿಯೋಣ ವಿಷಮತೆ ಬೇಡ ಅಸಮಾನತೆ ಬೇಡ ಒಬ್ಬರನ್ನೊಬ್ಬರು ದ್ವೇಷ ಮಾಡೋದು ಬೇಡ ಅನ್ನುವಂಥ ಸಂದೇಶವನ್ನು ನಾವು ಕೂಡಿ ಬದುಕಿ ನಮ್ಮ ಕರ್ನಾಟಕವನ್ನು ಇಡೀ ದೇಶಕ್ಕೆಲ್ಲ ಜಗತ್ತಿಗೆ ಒಂದು ಆದರ್ಶವಾದಂಥ ಬದುಕು ನಾವು ಕಲ್ಯಾಣ ಕರ್ನಾಟಕದಲ್ಲಿ ಬಾಳೋಣ ಅನ್ನುವಂಥ ಸಂದರ್ಭವನ್ನು ನಾನು ಎಲ್ಲ ಮಾನವ ಕುಲಕೋಟಿಗೆ ನಮ್ಮ ಕಲ್ಯಾಣ ಕರ್ನಾಟಕದವರಿಗೆ ಅಥವಾ ಕರ್ನಾಟಕದವರಿಗೆ ನಾನು ವಿನಂತಿ ಮಾಡ್ಕೋತೀನಿ ಸಾಮರಸ್ಯ ಕೆಡಿಸಬೇಡಿ ಏಕತೆಯಿಂದ ಬದುಕೋಣ ಸ್ವಾವಲಂಬಿಯಾಗಿ ಬದುಕೋಣ ಇನ್ನೊಬ್ಬರ ಹಕ್ಕನ್ನು ಮತ್ತೊಬ್ಬರು ಕಸ್ಕೊಳ್ಬಾರ್ದು ಅನ್ನುವಂಥ ನನ್ನ ಮೂಲ ಉದ್ದೇಶ ಈಗಿನ ಕಾಲಕ್ಕೆ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ.